ಶಾಸಕ ಶರತ್ ಬಚ್ಚೇಗೌಡ ಬೆಂಬಲಿಸಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ನಡೆಸಿದೆ. ವಿಧಾನಸಭೆಯಲ್ಲಿ ಸದನದ ಬಾವಿಗಿಳಿದು ಕಾಂಗ್ರೆಸ್ನ ನಾಯಕರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹಕ್ಕು ಚ್ಯುತಿಯಾಗಿದೆ ಅಂತ ಹೇಳಿ ಆರೋಪಿಸಿದ ಶರತ್ ಬಚ್ಚೇಗೌಡ. ಶರತ್ ಬಚ್ಚೇಗೌಡಗೆ ಡಿಕೆ ಶಿವಕುಮಾರ್ ಕೃಷ್ಣ ಭೈರೇಗೌಡ ಸಾಥ್ ನೀಡಿದ್ದಾರೆ. ಕೃಷ್ಣ ಭೈರೇಗೌಡ ಹಾಗೆಯೇ ಡಿಕೆ ಶಿವಕುಮಾರ್ ಸದನದ ಬಾವಿಗಿಳಿದು ಶರತ್ ಬಚ್ಚೇಗೌಡ ಪರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹೊಸಕೋಟೆಯಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿತ್ತಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿತ್ತು. ಶರತ್ ಬಚ್ಚೇಗೌಡ ವಿರುದ್ಧ ಎಂಟಿಬಿ ನಾಗರಾಜ್ ಬೆಂಬಲಿಗರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ರು. ಇದೀಗ ಇದೇ ವಿಚಾರ ಸದನದಲ್ಲೂ ಕೂಡ ಪ್ರತಿಧ್ವನಿಸಿದೆ. ಸದನದ ಬಾವಿಗಿಳಿದು ಶರತ್ ಬಚ್ಚೇಗೌಡ ಪರ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ನಾಯಕರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಹಕ್ಕು ಚ್ಯುತಿಯಾಗಿದೆ, ಯಾಕಂದ್ರೆ ಸ್ಥಳೀಯ ನಾಯಕರನ್ನ ಕರೆಯೋದು ವಾಡಿಕೆ, ಆದರೆ ಬಿಟ್ಟು ಹೇಗೆ ಫಂಕ್ಷನ್ ಮಾಡಿದ್ರು ಅಂತ ಹೇಳಿ ಪ್ರತಿಭಟಿಸಿದ್ದಾರೆ. ಹೊಸಕೋಟೆ ತಾಲೂಕಲ್ಲಿ ಶನಿವಾರ ಏನು ಮುಖ್ಯಮಂತ್ರಿಗಳ ವಿಶೇಷವಾದಂತ ಅನುದಾನದಲ್ಲಿ 2019-20 ವರ್ಷದಲ್ಲಿ ಕೊಟ್ಟಂತ ಅನುದಾನದ 8 ಕೋಟಿ ರೂಪಾಯಿ ಭೂಮಿ ಪೂಜೆಗಳನ್ನ ಇವತ್ತು ಸ್ಥಳೀಯವಾದಂತ ಶಾಸಕರನ್ನ ಬಿಟ್ಟು ಪೂಜೆ ಮಾಡಂತ ಒಂದು ಸಂದರ್ಭದಲ್ಲಿ ಅಲ್ಲೋಗಿ ಇವತ್ತು ಶಾಸಕರ ಒಂದು ಅಕ್ಕುಚ್ಯುತಿ ಆಗಿದೆ. ಶಾಸಕರಿಗೆ ಏನು ಮೆಂಬರ್ ಪ್ರಿವಿಲೇಜ್ ಇದೆ, ಆ ಪ್ರಿವಿಲೇಜ್ ವಯಲೇಷನ್ ಆಗಿದೆ ಅಂತ ಹೇಳಿ ನಗರಸಭೆ ಆಯುಕ್ತರ ಕಮಿಷನರ್ನ ಹೋಗಿ ಪ್ರಶ್ನೆ ಮಾಡಕೋದಂತ ಸಂದರ್ಭದಲ್ಲಿ ಈ ಒಂದು ಅಕ್ಕುಚ್ಯುತಿ ಆದಂತ ಒಂದು ಹಿನ್ನೆಲೆಯಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆದಂತ ಹಿನ್ನೆಲೆಯಲ್ಲಿ ಹೋಗಿ ಕಮಿಷನರ್ನ ಪ್ರಶ್ನೆ ಮಾಡಬೇಕಾದಂತ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತ ಪೊಲೀಸರು ಪ್ರೀ ಪ್ಲಾನ್ಡ್ ಆಗಿ ಅಲ್ಲಿ ಬಂದು ಪ್ರಶ್ನೆ ಮಾಡಂತ ಸಾರ್ವಜನಿಕರ ಮೇಲೆ ಎಕ್ಸೆಸಿವ್ ಯೂಸ್ ಆಫ್ ಫೋರ್ಸ್ ನ ಬಳಸಿ ಪೊಲೀಸ್ ಬ್ರೂಟಾಲಿಟಿ ತೋರಿಸಿ ಅಲ್ಲಿ ಶಾಂತಿಯುತವಾಗಿ ಸಂಘಟನೆ ಆಗಿದ್ದಂತ ಜನರ ಮೇಲೆ ಲಾಠಿ ಪ್ರಹಾರ ಮಾಡಿ ಸುಮಾರು 3 ಜನಕ್ಕೆ ಗ್ರೀವಿಯಸ್ ಇಂಜುರಿಗಳಾಗಿದೆ, ಇನ್ನ 6 ಜನಕ್ಕೆ ಮೈನರ್ ಇಂಜುರಿಗಳಾಗಿದೆ. ಈ ರೀತಿಯಾದಂತ ದೌರ್ಜನ್ಯ ನಮ್ಮ ತಾಲೂಕಲ್ಲಿ ನಡೆಯುತ್ತಿದ್ದನ್ನ ನಾವು ಮೌನವಾಗಿ ನೋಡಿಕೊಳ್ಳಕಾಗಲ್ಲ ಅಂತ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಕಾರ್ಯಕ್ರಮಗಳೇನಿತ್ತು ಕಾರ್ಯಕ್ರಮಗಳನ್ನ ಬಿಟ್ಟು ತುರ್ತಾಗಿ ತಾಲೂಕಿಗೆ ಹೋಗಿ ಅಲ್ಲಿ ನಮ್ಮ ಕಾರ್ಯಕರ್ತರ ಒಂದು ಆಹಾರ ನಾವು ಊಗುಟ್ಟಬೇಕು, ಜೊತೆಗೆ ಸೇರಬೇಕಾಗಿದ್ದಂಥ ಒಂದು ವಾತಾವರಣ ಸೃಷ್ಟಿಯಾದಾಗ ಸುಮಾರು ಒಂದು 1500-2000 ಜನ ನಮ್ಮ ಜೊತೆಗೆ ಬಂದು ಏನು ಪೊಲೀಸ್ ಸ್ಟೇಷನಲ್ಲಿದೆ, ಯಾಕೆ ಈ ರೀತಿಯಾದಂಥ ದೌರ್ಜನ್ಯ ಜನರ ಮೇಲೆ ನಡೀತಾ ಇದೆ, ಶಾಂತಿಯುತವಾಗಿ ಸಂಘಟನೆ ಆದಂಥ ಜನರ ಮೇಲೆ ಯಾಕೆ ಈ ಥರ ಲಾಠಿ ಪ್ರಹಾರ ನಡೀತಾ ಇದೆ ಅಂತ ಒಂದು ಪ್ರಶ್ನೆ ಮಾಡಕ್ಕೋದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಹೈವೇಲೇ ಇರೋದ್ರಿಂದ ಹೈವೇ ಬ್ಲಾಕ್ ಆಗಿ ಇವತ್ತು ಈ ಥರ ಆಗಿ ನಮ್ಮ ಮೇಲೆ ಕೂಡ ಇವತ್ತು FIR ರಿಜಿಸ್ಟರ್ ಆಗಿದೆ. ಈ ರೀತಿಯಾದಂಥ ಸತತವಾಗಿ ಶಿಷ್ಟಾಚಾರದ ಉಲ್ಲಂಘನೆಗಳು ನಮ್ಮ ತಾಲೂಕಲ್ಲಿ ನಡೀತಾ ಇರೋದ್ರಿಂದ ಅದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಬೇಕಾಯಿತು. ಇವತ್ತು ಏನು ಸದನದಲ್ಲಿ ಕೂಡ ನಾವು ಸ್ಪೀಕರ್ಗೆ ಸಭಾಧ್ಯಕ್ಷರು ಏನಿದ್ದಾರೆ ಅವ್ರಿಗೆ ಈಗಾಗಲೇ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ, ಈ ಥರ ನನ್ನ ಪ್ರಿವಿಲೇಜು ವೈಲೇಟ್ ಆಗಿದೆ ಅಂತ ನಾವು ಈಗಾಗಲೇ ಪತ್ರ ಕೊಟ್ಟು ನಮ್ಗೆ ಇದ್ರ ಬಗ್ಗೆ ಸಭೆಯಲ್ಲಿ ಮಾತಾಡೋಕೆ ಅವಕಾಶ ಕೂಡ ಮಾಡಿಕೊಡ್ಬೇಕಂತ ನಾವು ಸಭಾಧ್ಯಕ್ಷರನ್ನ ಮನವಿ ಮಾಡಿದ್ದೀವಿ. ಹಕ್ಕುಚ್ಯುತಿ ನಾನು ಮಂಡನೆ ಮಾಡ್ತಾ ಇದ್ದೀನಿ. ಹಕ್ಕುಚ್ಯುತಿ ಇವಾಗ ಹಕ್ಕುಚ್ಯುತಿಯಾಗಿ ಗಲಾಟೆ ಆದಂತ ಕಾರಣ ಏನಿದೆ ಅಂತ ಇದು ಹೊರಗೆ ಬರಬೇಕಾಗಿದೆ. ಇದ್ರ ಬಗ್ಗೆ ಒಂದು ತನಿಖೆಯನ್ನು ವಿವರವಾದಂತ ಒಂದು ತನಿಖೆ ನಡೀಬೇಕಾಗಿದೆ. ಮೇಲ್ನೋಟಕ್ಕೆ ನೋಡಿದ್ರೆ ರಾಜಕೀಯ ಕೈವಾಡ ಇದರಲ್ಲಿ ಎಲ್ಲರಿಗೂ ಕೂಡ ಸರ್ವೇ ಸಾಮಾನ್ಯವಾಗಿ ಕಾಣ್ತಾ ಇದೆ. ಆದ್ರಿಂದ ಇದರಲ್ಲಿ ವಿವರವಾದಂತ ಒಂದು ತನಿಖೆಯಾಗಿ ಒಂದು ವರದಿ ಬರೋವರೆಗೂ ಕೂಡ ಯಾರಿದ್ರಿಂದ ಇರತಕ್ಕಂತ ಅಧಿಕಾರಿಗಳಿದ್ದಾರೆ ಅವರು ಇಮಿಡಿಯೇಟ್ ಆಗಿ ಈಗಲೇ ಸಸ್ಪೆಂಡ್ ಆಗಿ ಅವರು ಸಸ್ಪೆಂಡ್ ಆದ ನಂತರ ಏನು ತನಿಖೆ ರಿಪೋರ್ಟ್ ಬರ್ತದೋ ಅದ್ರ ಮೇಲೆ ಅವ್ರ ಮೇಲೆ ಸೂಕ್ತವಾದಂತಹ ಕ್ರಮಗಳನ್ನ ಆಗಲಿ.